Sri Gurubhyo Namaha. The Lakshmi Shobhane composed by Sri Vadiraja Tirtharu is believed to bring prosperity, good health, harmony between husband and wife, and longevity for the husband within the family. If it is not possible to recite the complete Lakshmi Shobhana daily, reciting this shorter version of the Lakshmi Shobhana is believed to bestow similar spiritual merit and blessings. Sri Gurubhyo Namaha. Laghu Lakshmi Shobhana. ಶರಧೀಮತನದಲ್ಲಿ ಸಿರಿದೇವಿ ಜನಿಸಿದಳು, ಕಮಲದ ವನಮಾಲೆ ಕರದಿ ಪಿಡಿದಿಹಳು. ಶೋಭಾನೆ ಲಕ್ಷ್ಮೀ ಶೋಭಾನೆ. ಸೂರ್ಯನ ವಲ್ಲೆ ನಮ್ಮ ಸುತ್ತಲೂ ಸುಡುವವನ, ವಾಯುದೇವನ ವಲ್ಲೆ ಗಾಳಿ ಬೀಸುವನ. ಚಂದ್ರನ ವಲ್ಲೆ ನಮ್ಮ ಕಳೆಗುಂದಿದವನ, ಇಂದ್ರನ ವಲ್ಲೆ ನಮ್ಮ ಮೈಯೆಲ್ಲ ಕಣ್ಣು. ಶೋಭಾನೆ ಗರುಡನ ವಲ್ಲೆ ನಮ್ಮ ಗಗನಕ್ಕೆ ಹಾರುವ ನಮ್ಮ. ಮುರುಗನ ವಲ್ಲೆ ನಮ್ಮ ಧರೆಯ ಪೊತ್ತವನ. ಕಾಲಯವನನು ಒಲ್ಲೆ ಕೋಣ ನೇರ್ದವನ. ಜ್ವಾಲಾಗ್ನಿಯನು ಒಲ್ಲೆ ವನ್ಯ ಸುಡುವವನ. ಶೋಭಾನೆ ಮತ್ಸ್ಯನ ವಲ್ಲೆ ನಮ್ಮ ಜಲದೋಳು ಒಡಗಿಹ ನಮ್ಮ. ಕೂರ್ಮನ್ನ ವಲ್ಲೆ ನಮ್ಮ ಧರೆಯ ಪೊತ್ತಿಹನ. ವರಾಹನ್ನ ವಲ್ಲೆ ನಮ್ಮ ನೆನವ ಬಗೆದವನ. ನರಹರಿಯ ವಲ್ಲೆ ನಮ್ಮ ಕರುಳ ಬಗೆದವನ. ಶೋಭಾನೆ ವಾಮನ ವಲ್ಲೆ ನಮ್ಮ ದಾನ ಬೇಡುವ ನಮ್ಮ. ಪರಶುರಾಮನ್ನ ವಲ್ಲೆ ತಾಯಿಯ ಕೊಂದವನ. ರಾಮನ್ನ ವಲ್ಲೆ ನಮ್ಮ ಶಬರಿ ಎಂಜಲ ನುಂಡ. ಕೃಷ್ಣನ ವಲ್ಲೆ ನಮ್ಮ ಬೆಣ್ಣೆ ಕದ್ದವನ. ಶೋಭಾನೆ ಮೌತನ ವಲ್ಲೆ ನಮ್ಮ ಬೆತ್ತಲೆ ನಿಂತವನ. ಕಲ್ಕಿನ ವಲ್ಲೆ ನಮ್ಮ ತೇಜಿ ಎದ್ದವನ. ವಾಸುಕಿ ಶಯನ ಶ್ರೀ ಪುರಂದರ ವಿಠಲನಿಗೆ ಮಂದಾರ ಹೂವಿನ ಮಾಲೆ ಹಾಕಿದಳು. ಶೋಭಾನೆ ಲಕ್ಷ್ಮೀ ಶೋಭಾನೆ. ಶರದಿ ಮತನದಲ್ಲಿ ಸಿರಿದೇವಿ ಜನಿಸಿದಳು, ಕಮಲದ ವನಮಾಲೆ ಕರದಿ ಪಿಡಿದಿಹಳು. ಶೋಭಾನೆ ಲಕ್ಷ್ಮೀ ಶೋಭಾನೆ.